ಮಹಾರಾಷ್ಟ್ರದಲ್ಲಿ ಎಲ್ಲಾ ಗೊಂದಲಗಳಿಗೂ ತೆರೆ ಎಳೆದಂತಾಗಿದೆ. ಬಿಜೆಪಿ ಪೂರ್ಣ ಅವಧಿ ಆಡಳಿತವನ್ನು ನಡೆಸಲಿದೆ ಎಂದು ಮುಖ್ಯಮಂತ್ರಿ ಯಡಿಯೂರಪ್ಪ ಹೇಳಿದ್ದಾರೆ. ಅವರು ಇಂದು ಉಪಚುನಾವಣೆ ಪ್ರಚಾರಕ್ಕೆಂದು ಅಥಣಿಗೆ ಆಗಮಿಸಿದ್ರು. ಅಥಣಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಮಹಾರಾಷ್ಟ್ರದಲ್ಲಿ ಎನ್ಸಿಪಿ ಸಹಯೋಗದೊಂದಿಗೆ ಬಿಜೆಪಿ ಸರ್ಕಾರವನ್ನು ರಚಿಸಿದೆ. ಎಲ್ಲಾ ಗೊಂದಲಗಳಿಗೂ ತೆರೆ ಎಳೆದಂತಾಗಿದೆ. ಬಿಜೆಪಿ ಬಿಟ್ಟು ಬೇರಾವ ಪಕ್ಷಕ್ಕೂ ರಾಜಕೀಯ ಭವಿಷ್ಯವಿಲ್ಲವೆಂದು ಮುಖಂಡರಿಗೆ ಮನವರಿಕೆಯಾಗಿದೆ. ಬಿಜೆಪಿಯೊಂದಿಗೆ ಶಿವಸೇನೆ ಹೊಂದಾಣಿಕೆ ಮಾಡಿಕೊಳ್ಳಲಿಲ್ಲ ಎಂದಿದ್ದಾರೆ. ಇನ್ನು ಬೈ ಎಲೆಕ್ಷನ್ಗೆ ಸಂಬಂಧಿಸಿದಂತೆ ಮಾತನಾಡಿದ ಸಿಎಂ ಬಿಎಸ್ವೈ, ಡಿಸಿಎಂ ಲಕ್ಷ್ಮಣ್ ಸವದಿ ಸಹಕಾರದಿಂದ ಅಥಣಿ ಮತ್ತು ಕಾಗವಾಡದಲ್ಲಿ ಬಿಜೆಪಿ ಗೆಲ್ಲಲಿದೆ. ಲಕ್ಷ್ಮಣ್ ಸವದಿ ಚುನಾವಣೆಯ ಬಳಿಕವೂ ಮಂತ್ರಿಯಾಗಿಯೇ ಮುಂದುವರಿಯಲಿದ್ದಾರೆ. ಈ ಭಾಗದ ಸರ್ವಾಂಗೀಣ ಅಭಿವೃದ್ಧಿಗೆ ಒತ್ತು ನೀಡಲಾಗುವುದು. ಜಗದೀಶ್ ಶೆಟ್ಟರ್ ಹಾಗೂ ಈಶ್ವರಪ್ಪ ಒಂದಾಗಿ ನಾವು ತಯಾರಿಯನ್ನು ನಡೆಸಿದ್ದೇವೆ. ಚುನಾವಣೆ ಗೆದ್ದ ಬಳಿಕ ಕಾಂಗ್ರೆಸ್ ಮತ್ತು ಜೆಡಿಎಸ್ಗೆ ಉತ್ತರವನ್ನು ನೀಡಲಿದ್ದೇವೆ ಎಂದಿದ್ದಾರೆ. ಇನ್ನು ಫಲಿತಾಂಶದ ಬಳಿಕ ಕಾಂಗ್ರೆಸ್ ಮತ್ತು ಜೆಡಿಎಸ್ಗೆ ಮತದಾರರಿಂದ ತಕ್ಕ ಉತ್ತರ ಸಿಗಲಿದೆ. ಜನ ಇಂದು ಮೋದಿ ಮತ್ತು ಬಿಜೆಪಿಯೊಂದಿಗಿದ್ದಾರೆ ಎಂಬುದು ಜೆಡಿಎಸ್ ಮತ್ತು ಕಾಂಗ್ರೆಸ್ ಮರೆಯಬಾರದು. ಕುಮಾರಸ್ವಾಮಿ ಲೋಕಸಭಾ ಚುನಾವಣೆಯ ವಾತಾವರಣ ಮತ್ತು ಉಪಚುನಾವಣೆಯ ವಾತಾವರಣ ಬೇರೆಯಾಗಿದೆ ಎಂದಿದ್ದು ನಿಜವಾಗಿದೆ. ಲೋಕಸಭಾ ಚುನಾವಣೆಯಲ್ಲಿ 1 ಸೀಟಾದರೂ ಗೆದ್ದಿದ್ರು, ಆದರೆ ಈಗ ಕನಿಷ್ಠ 1 ಸೀಟು ಗೆಲ್ಲುವುದು ಮಾತ್ರ ಅವರಿಗೆ ಕಠಿಣವಾಗಿದೆ. ಇನ್ನು ಮೊದಲಿಗೆ ಅಲ್ಪ ಅಸಮಾಧಾನವಿತ್ತು, ಈಗ ಅದನ್ನು ಬಗೆಹರಿಸಲಾಗಿದೆ. ಡಿಸಿಎಂ ಸವದಿಯವರು ಎಲ್ಲರನ್ನ ಸಮಾಧಾನ ಮಾಡಿದ್ದಾರೆ. ಸವದಿಯವರೇ ಇನ್ನು 3.5 ವರ್ಷ ಉಪಮುಖ್ಯಮಂತ್ರಿಯಾಗಿ ಮುಂದುವರಿಯಲಿದ್ದಾರೆ. ರಾಷ್ಟ್ರೀಯ ಅಧ್ಯಕ್ಷರೇ ಸವದಿ ವಿಚಾರದಲ್ಲಿ ಭರವಸೆಯನ್ನ ನೀಡಿದ್ದಾರೆ. ಈ 2 ಕ್ಷೇತ್ರಗಳನ್ನು ಗೆಲ್ಲಿಸುವುದು ಸವದಿ ಅವರ ಜವಾಬ್ದಾರಿಯಾಗಿದೆ ಎಂದಿದ್ದಾರೆ. ಭಾರತೀಯ ಜನತಾ ಪಕ್ಷಕ್ಕೆ ತಗೊಂಡು ನೋಟಿಫಿಕೇಶನ್ ಹೊರಡಿಸಿ ಬೆಳಿಗ್ಗೆ ಪ್ರಮಾಣ ವಚನ ಸ್ವೀಕಾರ ಮಾಡಾಗಿದೆ. ಪೂರ್ಣ ಅವಧಿ ನಾವು ಆಡಳಿತ ನಡೆಸ್ತೇವೆ. ಎಲ್ಲ ಗೊಂದಲಗಳು ತೆರೆ ಎಳೆದಂತಾಗಿದೆ. ಬೇರೆ ಯಾವುದೇ ರಾಜಕೀಯ ಪಕ್ಷಕ್ಕೆ ಭವಿಷ್ಯ ಇಲ್ಲ ಅನ್ನುವಂಥದ್ದು ಎಲ್ಲ ರಾಜಕೀಯ ಪಕ್ಷದ ಮುಖಂಡರಿಗೆ ಮನವರಿಕೆ ಆಗಿದೆ. ಅಲ್ಲೇನು ಅಧಿಕಾರಕ್ಕಾಗೇನೆ ಶಿವಸೇನೆಯನ್ನು ಬಡದಾಡ್ತಾ ಇದ್ರು. ಹೊಂದಾಣಿಕೆ ಮಾಡ್ಕೊಳ್ಳೋಕ್ಕೆ ಬಹಳ ಯೋಚನೆ ಮಾಡಿದ್ದು ನಾವು. ಕೊನೆಗಳಿಗೆ ಹೊಂದಾಣಿಕೆ ಆಯಿತು, ಆದರೆ ಅವರು ಸರಿಯಾದ ರೀತಿ ನಡ್ಕೊಳ್ಳಿಲ್ಲ. ಸೊ ಇದರ ಪರಿಣಾಮ ಒಳ್ಳೆಯದಾಗಿದೆ. ಗನ್ ಹಿಡ್ಕೊಂಡು ರೆಡಿ ಇದ್ದಾರೆ. ತುಂಬಾ ಖುಷಿಯಾಗಿದೆ. ಮಹಾರಾಷ್ಟ್ರದಲ್ಲಿ ಸರ್ಕಾರ ಆಯಿತು. ಮಹಾರಾಷ್ಟ್ರ ಸರ್ಕಾರ ಈ ಕಾಗವಾಡನ್ನ ಇದಾದ್ಮೇಲೆ ಕಾಗವಾಡ ಆದ್ಮೇಲೆ ಗೋಕರ್ಣ.